ಮಹಾರುದ್ರನಂತೆ ಭಯಂಕರವಾಗಿತ್ತು ಆತನ ಕೋಪಾಗ್ನಿ. ಕಾಲು ಕೆದರಿ ನಿಂತರೆ ಸಾಕು, ಎದುರಿಗಿದ್ದವರ ಎದೆಯಲ್ಲಿ ಬಡಿತದಂತೆ ನಗಾರಿ. ಆದ್ರೆ ಸದ್ಯ ಮೌನಿಯಾಗಿ ಮಲಗಿಬಿಟ್ಟಿದ್ದಾನೆ ಆತ. ಇನ್ನೆಂದು ಆತನ ರೌದ್ರತೆ ಕಾಣ ಸಿಗೋದೇ ಇಲ್ಲ. ಯಾಕೆಂದ್ರೆ ಆತ ಮರಳಿ ಬಾರದೂರಿಗೆ ಪಯಣ ಬೆಳೆಸಿದ್ದಾನೆ. ಆದ್ರೆ ಅಭಿಮಾನಿಗಳ ಹೃದಯ ಸಿಂಹಾಸನದಲ್ಲಿ ಮಹಾರಾಜನಾಗಿ ಉಳಿದಿದ್ದಾನೆ. ಎಸ್, ಅವನು ಮುಂಡಗೋಡ್ ಪಾಲಿನ ಮಹಾದಂಡನಾಯಕ. ಆತನ ಉತ್ತರ ಕರ್ನಾಟಕ ಅಷ್ಟೇ ಅಲ್ಲ, ಹೊರ ಜಿಲ್ಲೆಗಳಲ್ಲೂ ಸಾವಿರ ಸಂಖ್ಯೆ ಅಭಿಮಾನಿಗಳ ಬಳಗವಿದೆ. ಹುಚ್ಚರಂತೆ ಆರಾಧಿಸೋ ಯುವ ಪಡೆ ಇದೆ. ಅಂತಹ ಮಹಾದಂಡ ನಾಯಕ ಈಗ ಅಕ್ಷರಶಃ ಮೌನಿಯಾಗಿದ್ದಾನೆ. ಸದಾ ಘರ್ಜನೆಯಲ್ಲಿದ್ದ ಆತ ಈಗ ನಿರ್ಲಿಪ್ತವಾಗಿದ್ದಾನೆ. ಅಂದಹಾಗೆ ನಾವಿಲ್ಲಿ ಹೇಳ ಹೊರಟಿರೋದು ಯಾವುದೇ ರಾಜಕಾರಣಿಯ ಕಥೆಯನ್ನಲ್ಲ, ಯಾವುದೇ ಸಿನಿಮಾ ನಟನ ಸ್ಟೋರಿನೂ ಅಲ್ಲ. ಬದಲಾಗಿ ಮುಗ್ಧ ಮನಸ್ಸಿನ ಮೂಕ ಭಾವಗಳಲ್ಲಿ ಅಭಿಮಾನಿಗಳತ್ತ ತನ್ನತ್ತ ಸೆಳೆದ ಭಯಂಕರ ಚತುರ, ಮುಟ್ಟಿದರೆ ಮುನಿದು ಚಿಮ್ಮುವ ತಾಕತ್ತಿನ ಸರದಾರ ಮುಂಡಗೋಡ್ ಕಾ ಮಹಾರಾಜ್ 181 PP ಸ್ಪರ್ಧಾ ಹುರಿಯ ಕಥೆ. ಹೌದು, ಸಾವಿರಾರು ಸಂಖ್ಯೆಯ ಅಭಿಮಾನಿ ಬಳಗವನ್ನ ಹೊಂದಿರೋ ಮುಂಡಗೋಡ್ ಕಾ ಮಹಾರಾಜ್ ಕೊನೆ ಕ್ಷಣದವರೆಗೆ ಮೊದಲಿನ ಗೌಡ್ಕಿ ಗಮ್ಮತ್ತಿನಲ್ಲೇ ಇದ್ದ. ಆದರೆ ಅವನ ಆರೋಗ್ಯ ಕಳೆದ ಕೆಲ ದಿನಗಳಿಂದ ಕೊಂಚ ಹದಗೆಟ್ಟು ಶನಿವಾರ ತಡರಾತ್ರಿ ಬಾರದ ಲೋಕಕ್ಕೆ ತೆರಳಿದ. ಮಹಾರಾಜ ಅಂತೇಳಿ ಹೋರಿ, ಕರ್ನಾಟಕದ ಪ್ರಸಿದ್ಧ ಹೋರಿ. ನಮ್ಮ ಮುಂಡಗೋಡ್ ತಾಲೂಕೊಳಗ PP ಹೋರಿ ಮೊಟ್ಟ ಮೊದಲು ಹೋರಿರ ನಮ್ಮ ಅನಿಲ್ ಅಣ್ಣ ಮತ್ತು ಸುನಿಲ್ ಅಣ್ಣ ಅಂತೇಳಿ ಕಟ್ಟಿದ್ರ. ಆದ್ರ ಅನಿವಾರ್ಯ ಅಭಿಮಾನಿಗಳನ್ನ ಬಿಟ್ಟು ಇವತ್ತು ಆಗಲೇತಿ ಹೋರಿ. ಇಡೀ ಹೋರಿ ಹಬ್ಬಕ್ಕ ಇದು ತುಂಬಲಾರ್ದ ನಷ್ಟ. ನಿಜ, ಮುಂಡಗೋಡ್ ಕಾ ಮಹಾರಾಜ್ 181 PP ಸ್ಪರ್ಧಾ ಹೋರಿ ಎಂದೇ ಖ್ಯಾತಿಯಾಗಿರುವ ಹೋರಿ ತೀವ್ರ ಅನಾರೋಗ್ಯದಿಂದ ಬಳಲಿ ಮೃತಪಟ್ಟಿದೆ. ರಾಜ್ಯದ ನಾನಾ ಭಾಗಗಳಲ್ಲಿ ನಡೆದಿದ್ದ ಅನೇಕ ಸ್ಪರ್ಧೆಗಳಲ್ಲಿ ಪಾಲ್ಗೊಂಡು ಅದರಲ್ಲೂ ಹಾನ್ಗಲ್, ಬೆಟ್ಟದ ಕುರ್ಲಿ ಹಾಗೂ ಖಚವಿ ಹೀಗೆ ಅನೇಕ ಗ್ರಾಮಗಳಲ್ಲಿ ನಡೆದ ಹೋರಿ ಬೆದರಿಸುವ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಭಾರಿ ಬಹುಮಾನಗಳನ್ನ ಬಾಚಿಕೊಂಡಿತ್ತು. ಹೀಗೆ ಅನೇಕ ಜನರ ಮನಸ್ಸನ್ನ ಗೆದ್ದು ತನ್ನದೇ ಆದ ಅಭಿಮಾನಿ ಬಳಗ ಹೊಂದಿದ್ದ ತಾಲೂಕಿನ ಮೊಟ್ಟ ಮೊದಲ PP ಹೋರಿ ಎಂದು ಖ್ಯಾತಿ ಪಡೆದಿತ್ತು. ಆದ್ರೆ ಇವತ್ತು ಮುಂಡಗೋಡ್ ಕಾ ಮಹಾರಾಜ್ ಅಸುನೀಗಿದ್ದಾನೆ. ಹೀಗಾಗಿ ಸಾವಿರಾರು ಅಭಿಮಾನಿಗಳಲ್ಲಿ ದುಃಖ ಮಡುಗಟ್ಟಿದೆ. ಮುಂಡಗೋಡ್ ತಾಲೂಕಿನ ನಂದಿಕಟ್ಟ ಗ್ರಾಮದಲ್ಲಿ ಮಹಾರಾಜನ ಅಂತ್ಯ ಸಂಸ್ಕಾರ ನಡೆದಿದೆ. ಮತ್ತೆ ಹುಟ್ಟಿಬ ಮಹಾರಾಜ ಅನ್ನೋ ಕೂಗು ಅಭಿಮಾನಿಗಳಿಂದ ಕೇಳುತ್ತಿದೆ. ಸಾವಿರಾರು ಆಸೆಗಳ ಚಿಗುರಿಸಿ ಬೆಳೆಸಿ ಬದುಕುವ ಆಸೆ ತರಿಸಿ ಮುನ್ನಡೆಸುತ್ತಿದ್ದೆ. ಬದುಕುವ ಆಸೆ ತರಿಸಿ ಮುನ್ನಡೆಸುತ್ತಿದ್ದೆ. ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ ನಿನ್ನ ಪಯಣ.